ಇದು ಮನುಷ್ಯನ ಆಯುಷ್ಯದಲ್ಲಿ ತಿರುಗುತ್ತಿರುವ ಕಾಲಚಕ್ರ ಇದಂತೆ. ಅದರ ಸುತ್ತಲೂ ಮೆಚ್ಚಿಕೊಂಡಿದ್ದೇವೆ ಪಾಪ ಪುಣ್ಯಗಳೆಂಬ ಎರಡು ಮಾಯದ ಮುತ್ತುಗಳು. ಅದರಲ್ಲಿ ಚಾಣಾಕ್ಷತರಿಂದ ದಾಟಿದವನು ನಿಜವಾದ ಮಾನವನು. ಸುಜಾತ, ನಿನ್ನೇನು ನಿನ್ನ ಮೇಲೆ ಕಣ್ಣಿಟ್ಟು ಕಣ್ಣ ಹಚ್ಚಿದಂತೆ ಓಡಿ ಬಂದೆ. ಹೇಗೋ ನನ್ನ ಕೈಯಿಂದ ತಪ್ಪಿಸಿಕೊಂಡೆ. ಒಮ್ಮೆ ಈ ದೇಸಾಯಿ ಕಣ್ಣಿನಿಂದ ತಪ್ಪಿಸಿಕೊಂಡ ಜಿಂಕೆ ಮರಿಯನ್ನು ಅಷ್ಟೊಂದು ಸುಲಭವಾಗಿ ಬಿಡಲಾರೇನು ಈ ದೇಸಾಯಿಯು. ಮತ್ತೆ ಈ ನಗರ ಬರೋ ದಾರಿಯಲ್ಲಿ ಜಾತಕದ ಪಕ್ಷಿ ಅಂತೆ ತಂಪಾದ ಈ ಗಿಡಗಳಲ್ಲಿ ಅಡಗಿ ಕುಳಿತು ನೀನು ಬಂದ ಮೇಲೆ ನಿನ್ನನ್ನು ಗಮಕ್ಕನೆ ತೆಕ್ಕಿ ಬಡಿದು ನನ್ನ ರೋಮದಲ್ಲಿ ಉರಿದ ಇಟ್ಟಿರುವ ಕಾಮದ ಬೆಂಕಿಯನ್ನು ನಿನ್ನ ಬಾಳಿಗೆ ಹಚ್ಚಿ ನನಗಿಡಿದ ಪ್ರೇಮದ ಬೆಚ್ಚನ್ನು ಬಿಡಿಸಿಕೊಳ್ಳುವುದೇ ನನ್ನ ಛಲ. ಇತ್ತ ಕಡೆ ಯಾವ ಗುಲಾಬಿ ಹೂ ಸಮುದ್ರದ ಅಲೆಯಂತೆ ತೇಲುತ್ತಾ ಬರ್ತಿದೆ. ಯಾವ ಹೆಣ್ಣಾದರೆ ಏನು ಕಣ್ಣಿಗೆ ಕಾಣುವ ಹೆಣ್ಣುಗಳು ಇದೆ ಸಾಯ ಕಣ್ಣಿನ ಕುಡಿನೋಟಕ್ಕೆ ತಲೆಬಾಗಿ ನಿಲ್ಲಲೇಬೇಕು. ಬಾರಿಸಿ ನನ್ನೊಂದಿಗೆ ಬಿಗಿದಪ್ಪಿ ರಾಗ ನುಡಿಸುವ. ಯು ರಾಸ್ಕಲ್, ಒಂಟಿ ಹೆಣ್ಣು ಈ ನಗರದ ಬೀದಿಯಲ್ಲಿ ಹೊರಟಿರುವಾಗ ಬಾಯಿಗೆ ಬಂದಂತೆ ಬೊಗಳ್ತಾ ಇದೆಯಲ್ಲ, ಈ ಹೆಣ್ಣಂದ್ರೆ ಏನಂತ ತಿಳಿದುಕೊಂಡಿಯೋ ಮುಟ್ಟಾರ. ನನ್ನಂತ ಕಾಮಕರ ಹೃದಯದಲ್ಲಿ ಜಗಜಗನೆ ಉರಿಯುತ್ತಿರುವ ಕಾಮವನ್ನು ಆರಿಸಲು ಬಂದಿರುವ ಹೆಣ್ಣನ್ನು ತಿಳಿದುಕೊಂಡಿದ್ದೇನೆ. ಯು ಶಟ್ ಅಪ್ ರಾಸ್ಕಲ್. ಸುಜಾತ, ನಾ ಇನ್ನು ಒಂದನೇ ಮೆಟ್ಲು ಹೋಗ್ತಾ ಇದ್ದೇನೆ. ನೀನು ಇಷ್ಟೊಂದು ಆವೇಶ ಪಟ್ಟರೆ ಹೇಗೆ? ಹುಟ್ಟು ಹುಡುಗಿ, ನಾ ಯಾರೆಂದು ಅರಿತುಕೋ ನಿನ್ನ ಮನಕ್ಕೆ. ಗೊತ್ತು, ನೀನ್ ಯಾರಂತಾನೋ ಗೊತ್ತು, ನಿನ್ನ ಚರಿತ್ರೆ ಎಂತದ್ದು ಅಂತ ನನಗೂ ಗೊತ್ತು. ನನ್ನ ಚರಿತ್ರೆ ಬಗ್ಗೆ ಮಾತನಾಡುತ್ತೀಯ ಬಂಡೆ ಹೆಣ್ಣೆ. ಈ ದೇಸಾಯಿ ಮನಸ್ಸು ಮಾಡಿದರೆ ಅಂದಾಗಲೇ ನನ್ನ ವಿಜಯಕ್ಕೆ ವಿರಾಮ.
ಮಟ್ಟದಲ್ಲಿ ಬಂದು ಹೋಗೋದಕ್ಕಿಂತ ಬಿಗಿದಪ್ಪಿ ರಾಗ ನುಡಿಸಬಾರದೆ. ಕಾಮುಕ ಕಾಮದ ದಾಹದಿಂದ ನನ್ನನ್ನು ಬಾಯಿಗೆ ಬಂದಂತೆ ಬಗುತ್ತಾ ಇದೆಯಲ್ಲ. ಸುಮ್ಮನೆ ಸುಮ್ಮನೆ ನಿನ್ನಿಂದ ಹೊರಟು ಹೋಗಿ ನಿನ್ನ ಗೂಡನ್ನು ಸೇರ್ಕೋ. ಸುಜಿ ಸುಜಿ, ನಿನ್ನ ರಂಗರಂಗಾದ ಕೆಂಪು ತುಟಿಗಳನ್ನು ಸೇರಿಸಲು ಬಂದಿರುವ ಜೇನು ನಾನು ನಿನ್ನ ಮೈದಾಳಿಟ್ಟಿನಂತ ನಿನ್ನ ಮೈ ಬಣ್ಣವನ್ನು ನೋಡಿ ಈ ಕಾಮೇಂದ್ರ ಕಣ್ಣು ಅಪಾಪಣೆ ಅರ್ಪಿಸುತ್ತಿದ್ದಾವೆ. ಸುಮ್ಮನೆ ಬರ್ತನದಲ್ಲಿ ಬಂದು ಹೋಗೋದಕ್ಕಿಂತ ಬಾರೇ ನನ್ನಿಗೆ ಬಿಗಿದಪ್ಪಿ ರಾಗ ನುಡಿಸುವ. ಕಾಮುಕ ಕಾಮದ ದಾಹದಿಂದ ಈ ಹೆಣ್ಣು ಬಡವರ ಹೆಣ್ಣು ಮಕ್ಕಳಿಗೆ ಬೆದರಿಕೆ ಹಾಕಿದಂತೆ ನಾನು ಬೆದರುವೆಂದು ತಿಳಿದುಕೊಂಡೇನೋ ಮುಟ್ಟಾಳ. ಹೆಣ್ಣು ಹೆಣ್ಣು ಬರೇ ಅಡಿಗೆ ಮನೆಯಲ್ಲಿ ಬರೆ ತಟ್ಟುವಾಗ ಗಂಡಗೆ ಏರಿದ ಕಾಮವನ್ನು ಆರಿಸಲು ಬಂದಿರುವ ಹೆಣ್ಣು ಆ ಹೆಣ್ಣಿನಿಂದ ಏನಾಗಬೇಕಾಗಿದೆ ಮಣ್ಣು. ಏ ಪಾಪಿ, ನಡು ಸ್ತ್ರೀಯ ಕೈಯಿಂದ ಏನು ಆಗಲ್ಲ ಅಂತ ತಿಳಿದುಕೊಂಡಿದ್ಯಾ? ನಡು, ನೀನು ಈ ಭೂಮಿಯ ಮೇಲೆ ಧರೆಗಿಳಿದು ಬಂದಿದ್ದಕ್ಕೆ ಕಾರಣ ಒಂದು ಹೆಣ್ಣು. ಈ ದೇಶವನ್ನು 17 ವರ್ಷ ಆಳಿದಳು ಆ ಹೆಣ್ಣು. ಅಂತದ್ರಲ್ಲಿ ನೀನನ್ನ ಮುಟ್ಟಲು ಬಂದಿದ್ಯಾ? ಅದೇ ನಡು, ನಿನ್ನನ್ನು ಒದ್ದು ಹಾಕೋದಕ್ಕೆ ಆ ದೇವರು ಒಬ್ಬ ಶೂರನ ಕಳಿಸ್ತಾನೆ. ಸುಜಿ ಸುಜಿ, ದಿನನಿತ್ಯ ನಿನ್ನಂತ ಎಷ್ಟೊಂದು ಅಂದದ ಅರಗಿಣಿಯರ ತೊಡೆಗಳ ಮೇಲೆ ತೊಡೆಯನ್ನು ಏರಿಸಿ ನುಡಿನಾಗರಂತೆ ಆಟ ಆಡಿಸುವ ಈ ಭೂಪಣಿಗೆ ಸೊಕ್ಕಿನ ಮಾತೆ ಕೌಚತ ನಾವು ಹೊರಡುತ್ತವೆ. ಕಬೂತರ್ ನಹಿ ಬನೆಗ ಸಮझे. ಕಾಗೆ ಎಷ್ಟು ಎತ್ತರಕ್ಕೆ ಹಾರಿದರೂ ಕೋಗಿಲೆ ಆಗಬಲ್ಲದು. ಅದಂತೆ ಹೆಂಗಿನಲ್ಲಿ ಎಷ್ಟೊಂದು ಪೌರಿಸಾಯ್ತರು ಗಂಡಾಗಬಲ್ಲದು. ಏನೇ ಹೆಣ್ಣು ಎಣ್ಣೆ ಗಂಡು ಗಂಡೆ ಮತ್ತೆ ಈ ದೇಶ ಹೆಣ್ಣು ಪ್ರಶ್ನೆ ಕೇಳಬೇಡ. ನಾಳೆ ಮುಂದೆ ಇಷ್ಟು ನೀನಂತ ಹೇಳಿದ್ರು ಅದೆಲ್ಲಿ ಕೇಳುತ್ತೀನಿ. ನಾನೇ ಹೋಗ್ತೀನಿ. ಚಿಂತೆ ಈ ಕಚ್ಚಕನ ಕಣ್ಣು ತಪ್ಪಿಸಿ ಹೋಗೋದು ಅಷ್ಟೊಂದು ಸುಲಭೆ. ಒಂದೇ ಸಾರಿ ತಾಯಿನ ಬಿಗಿದ ಮನುಷ್ಯತ್ವವನ್ನು ಮಾಡಿಕೊಂಡ ನೀನೊಬ್ಬ ಮನುಷ್ಯನ. ನಿನ್ಗೆ ನಾಚಿಕೆ ಆಗುದಿರುವ ಹೆಣ್ಣಿನ ಕೈ ಬಿಟ್ಟು ಬಗಲ. ಈ ಕಂಪ್ಯೂಟರ್ಗಳಲ್ಲಿ ದಿನನಿತ್ಯ ನಡೆಯುವ ಕರ್ಮಕಾಂಡಗಳನ್ನು ಕಂಡು ಆ ನಿನ್ನ ಗುರು ಹಳ್ಳಿ ಬದಲಿ ಮಾಡುತ್ತಿರುವಾಗ ಏನು ಪ್ರಯೋಜನ ಇಲ್ಲ ಸೂಜಿ. ಈಗ ನಾನೇ ನಿನ್ನ ಪಾಲಿಗೆ ದೇವರು. ಈಗ ನಾನು ನಿನ್ನನ್ನು ರೇಪ್ ಮಾಡ್ತೇನೆ. ಕರೆಯಲೇ ನಿನ್ನ ದೇವರನ್ನು. ಬೇಡದಾಶ, ನೋಡು, ನಿನ್ನ ಈ ಹಠವನ್ನು ಮಾತ್ರ ಹಿಡಿಬೇಡ ಪ್ಲೀಸ್. ಇಲ್ಲಿಂದ ಹೊರಟಾಗು. ಸೂಜಿ, ನೀನು ಎಷ್ಟೇ ದೇಹದಾಕ್ಷಿಣ್ಯವನ್ನು ತೋರಿದರು ಕರಗುವ ಮಾನವ ನಾನಲ್ಲ. ಅಯ್ಯೋ, ಯಾರು ಬಂದು ಏನು ಅರಿಯದ ಮುಂದೆ ಕಾಲೇಜದ ಹುಡುಗಿಯ ಮೇಲೆ ಮಾನದಂಡ ವಸ್ತ್ರವನ್ನು ವಂಚಿ ಹಾಕಲು ಇಲ್ಲಿಗೆ ಸಾಧಿಸಿಯಲ್ಲ ಲೋಪ. ಅವಳ ಕೈಗಳನ್ನು ಬಿಡುತ್ತೀಯ ಪಿಸ್ತೂಲಿಂದ ಶೂಟ್ ಮಾಡಿಬಿಡಲು. ಈ ರಣರಂಗದಲ್ಲಿ ನಿನ್ನ ಹೆಣವನ್ನು ಉರುಳಿಸಿಬಿಡಲು. ನಿಮ್ಮಂತ ಕಾಮಕರನ್ನು ನೆಲಸಮ ಮಾಡಿ ಬಿಡುವ ಬೆಂಕಿಯ ತಿರುಗಾಳಿ ಇನ್ಸ್ಪೆಕ್ಟರ್ ಸಾವನ್. ಬೆಂಕಿ ಬಿಡುವಾರೆ ಸಾವನ್. ನಿಮ್ಮಂತ ಕಚಡ ಇನ್ಸ್ಪೆಕ್ಟರ್ಗಳನ್ನು ಬಗ್ಗು ಬರಲು ನಿಮ್ಮ ಎಲುಬುಗಳ ಮೂಳೆಗಳಿಂದ ನಿರ್ಮಿಸಿದ ರಥದ ಮೇಲೆ ಏರಿ ಬರುತ್ತದೆ. ಹುಚ್ಚ ನಾಯಿ, ಇಂದು ಈ ಕನ್ನಡ
ಇದು ಮಲಪ್ರಭಾ ತಾಯಿಯ ನೀರವನ್ನು ಕುಡಿದು ಉತ್ತರ ಕರ್ನಾಟಕದ ಜೋಳದ ರೊಟ್ಟಿಯನ್ನು ತಿಂದು ಬೆಳೆದ ಶರೀರ ಇದು. ಇನ್ನು ನನ್ನನ್ನು ನಿಮ್ಮಂತ ನನ್ನನ್ನು ಒತ್ತಡಗಿಸುವ ತಾಕತ್ತು ನಿಮಗೆ ಎಲ್ಲಿಂದ ಬರಬೇಕು? ಲೇಖಕ್ಕೆ ಲೇಖಕ್ಕೆ ನನ್ನಂತ ದೇಶವನ್ನು ಎದುರಾಕಿಕೊಳ್ಳುವುದು ವಿಷಕಾಲಿಂಗದೊಂದಿಗೆ ಸರ್ಪಾಡೋದು ಒಂದೇ. ಇವಳೇನು ನಿನ್ನ ರಕ್ತ ಸಂಬಂಧಿಕರೇ ಬಂದುಬಿಟ್ಟ ಶಿವ ಪೂಜೆಯಲ್ಲಿ ಕೈಬಿಟ್ಟಂತೆ. ನನಗೇನಾದರೂ ಅಟ್ಟದಾರಿಗೆ ನೆತ್ತರೆ ನಿನ್ನನ್ನು ಅನ್ನ ನೀರು ಇಲ್ಲದವರಿಗೆ ತಂಗಡಿ ಮಾಡಿಸಿಬಿಡ್ತಾನೆ. ಎಚ್ಚರ ಎಚ್ಚರ! ನನಗೆ ಎಚ್ಚರ ಹೇಳುವ ಹುಚ್ಚ ನಾಯಿ ನಿಮ್ಮನ್ನ ಫುಟ್ಬಾಲ್ ಒತ್ತಂಗದೆ ಒದ್ದು ಎಳೆದುಕೊಂಡು ಹೋಗಿ ಜೈಲಿಗೆ ಹಾಕಿ ಜೈಲರ್ ಹಾಕಿದ ಕೋಲವನ್ನು ತಿಳಿಸುವಂತೆ ಮಾಡುವ ಇನ್ನು ನಿನ್ನಂತ ರಣ ಹೇಳಿ ದೇಸಾಯಿ ಕೈಯಿಂದ ನನ್ನಿನ್ನ ಏನು ಕಿತ್ತುಕೊಳ್ಳೋಕ್ಕಾಗೋದಿಲ್ಲ. ಇದು ನಾನು ಚಾಲೆಂಜ್. ಇದು ನಿನ್ನ ಚಾಲೆಂಜ್. ಲೇಸವಂತ್ ನನಗೆ ನೀನು ಚಾಲೆಂಜ್ ಮಾಡಬೇಡ. ನಾನು ಒಮ್ಮೆ ಗುರಿ ಹೊರಗೊಂಡು ಹುಸಿ ಹೋಗಿಲ್ಲ, ಹುಸಿ ಹೋಗುವುದು ಇಲ್ಲ. ಸಮಯ ಸಿಕ್ಕಾಗ ಮಾತನಾಡಿಸ್ತೇನೆ ನಿನ್ನಂತ ವೀರಸಿಂಗನನ್ನು. ಸೂಜಿ, ಇಂದು ನಿನ್ನ ಮಾನ ಪ್ರಾಣ ಉಳಿತೆಂದು ತಿಳಿದುಕೊಳ್ಳಬೇಡ. ಇನ್ನು ಮುಂದೆ ಶುರುವಾಗುವುದು ರಕ್ತರಾತ್ರಿ. ನನಗೆ ಬಿಟ್ಟುಕೋ ಬರುತ್ತೇನೆ. ನೋಡು ಸುಜಾತ, ಕಾಲೇಜ್ ಬಿಟ್ಟ ತಕ್ಷಣ ಮನೆಗೆ ಬರಬೇಕು. ಅದನ್ನು ಬಿಟ್ಟು ಈ ರೀತಿ ಗಾರ್ಡನ್ ಪಾರ್ಕ್ ನಗರ ಅಂತ ಸುತ್ತಾಡುತ್ತಾ ಹೋದರೆ ಈ ರೀತಿ ಘಟನೆ ನಡೆಯುತ್ತೆ. ನೋಡಿ ಸವನ್, ನನ್ನ ಫ್ರೆಂಡ್ ಬರುತ್ತೇನೆ ಅಂತ ಹೇಳಿದ್ರು, ಅದಕ್ಕೆ ನಾನು ಇದೀಗ ಬಂದೆ. ಅಷ್ಟರಲ್ಲಿ ಈ ದಾರಿಯಲ್ಲಿ ಹಿತ ಕಟಕರು ಇರ್ತಾರೆ ಎಂದು ನನಗೆ ತಿಳಿದಿರಲಿಲ್ಲ. ಬಿಡು ಸುಜಾತ, ಆದರೆ ಇವತ್ತಿಂದ ಹೆಜ್ಜೆಗೆ ಎಚ್ಚರದಿಂದ ನಡೆಯಬೇಕು. ಯಾಕೆಂದರೆ ಈ ಕಂಪ್ಯೂಟರ್ ಯುಗದ ಮಾನವರು ಮುಂದೆ ನೀನು ತಿಳಿದುಕೊಂಡಷ್ಟು ಸುಲಭವಲ್ಲ. ನಿಮ್ಮಂತ ಸೌಂದರ್ಯ ತುಂಬಿದ ತರುಣರು ಈ ಹುಡುಗಿಯರು ಈ ರೋಡಿನಲ್ಲಿ, ಕಾಲೇಜಿನಲ್ಲಿ, ಜಂಗಲಿನಲ್ಲಿ ಸಿಕ್ಕಿಬಿಟ್ಟರೆ ಸಾಕು, ಮಂಗನ ಕೈಯಾಗಿ ಮಾಲಿಕೆ ಕೊಟ್ಟಂತೆ. ಸಾಕು ಮಾಡಿ ಇನ್ಸ್ಪೆಕ್ಟರ್ ಸಾಹೇಬ್ರೆ, ಇನ್ನು ನೀವು ಹಳೆ ಕಾಲದಲ್ಲೇ ಇದ್ದೀರಾ. ನೋಡಿ, ನನ್ನ ಮೇಲೆ ನಿಮ್ಗೆ ಅಷ್ಟೊಂದು ಪ್ರೀತಿ ಕರುಣೆ ಹೇಗೆ ಬಂದಿತ್ತಂತ ನಾನು ತಿಳಿದುಕೊಳ್ಬೇಕಲ್ವಾ? ಅದನ್ನೇ ಏನು ಹೇಳ್ತಾ ಇದ್ದೇನೆಂದರೆ, ಗೊತ್ತಾಯ್ತು ಬಿಡಿ. ನೋಡಿ, ನೀವು ನನ್ನ ಪ್ರೀತಿಸಿ ಮದುವೆ ಆಗ್ಬೇಕೆಂದು ಆಸೆ ಇಟ್ಕೊಂಡಿದ್ದೀರ ತಾನೆ? ಇವರು 84 ಕೋಟಿ ಜೀವರಾಶಿಗಳು, ಹೃದಯದಲ್ಲಿ ಆಸೆಗಳು 2 ಅಕ್ಷರಗಳು ಏನಂಬ ಕೋಗಿಲಿಗೆ ವಸಂತ ಮಾಸ ತುಂಬಿದ ಮೇಲೆ ಕೂಗುವ ಆಸೆ, ಹಕ್ಕಿಗೆ ರೆಕ್ಕೆ ಬಂದ ಮೇಲೆ ಆಕಾಶಕ್ಕೆ ಹಾರಾಡುವ ಆಸೆ, ನೀರಿಗೆ ಹರಿಯುವ ಆಸೆ, ನನ್ನ ಮನಕ್ಕೆ ನಿನ್ನ ಪ್ರೀತಿ ಮಾಡಿ ಮದುವೆಯಾಗುವ ಆಸೆ. ಸುಜಾತ, ಸವನ್, ನಿಮ್ಮ ಆಸೆಯನ್ನು ನೀವು ಹೇಳಿ, ಆದ್ರೆ ನನ್ನ ಆಸೆ ಏನಂತ ನೀವು ಕೇಳೇ ಇಲ್ವಲ್ಲ? ಹೇಳಿ ಸುಜಾತ, ಗಂಡು ಹೆಣ್ಣು ಪರಸ್ಪರ ಕೂಡಿದಾಗಲೇ ಮದುವೆ ಆಗಕ್ಕೆ ಅಗ್ರಿಮೆಂಟ್ ಸಿಕ್ಕಂತೆ. ಸವನ್, ನನ್ನ ಹೃದಯವನ್ನು ಬಿಚ್ಚಿ ಹೇಳ್ತಾ ಇದ್ದೀನಿ. ನನ್ನ ಹೃದಯದಲ್ಲಿ ನಿಮ್ಮನ್ನ ತೀವ್ರ ಹಾಗೆ ಪೂಜಿಸ್ತಾ ಇದ್ದೀನಿ. ಐ ಲವ್ ಯು ಸವನ್, ಐ ಲವ್ ಯು. ಸುಜಾತ, I love
ಹೋಯ್ತು ಸುಜಾತ? ಹೀಗೆ ನೋಡ್ತಾನಿದ್ರೆ ಆ ಸೂರ್ಯ ಮುಳುಗಿ ಮತ್ತೆ ಹುಟ್ಟುತ್ತೆ. ಬನ್ನಿ ನನ್ನೊಂದಿಗೆ ಬೇಡಿಯಾಡುವಂತೆ.
ಹಾಗೆ ಮಾತಾಡ್ತಾ ಹೋಗೋಣ.